ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿಲ್ಲಿ ಬದ್ರಿನಾರಾಯಣ್ ರವರ ಒಂದು ಮಳೆಯ ಬಗ್ಗೆ ಕವನವನ್ನು ನಾನಿಲ್ಲಿ ನಿಮಗೆ ಮಾಹಿತಿಯನ್ನು ನೀಡ್ತೀನಿ. ಇದೊಂದು ಅದ್ಭುತವಾದ ಕವನ ಆಗಿದ್ದು, ಇದು ಮಳೆಯ ಬಗ್ಗೆ ಅವರು ಕವನವನ್ನು ಬರೆದಿದ್ದಾರೆ. ಆ ಕವನ ಯಾವುದು ಅಂದರೆ, ಮಳೆಯ ಮುತ್ತು ಬಿದ್ದಿತು, ಇಳಿಯ ಜಳಕ ಶುರುವಾಯಿತು. ಮೊದಲಿಗೆ ಮೋಡ ಒಸೆದಿ, ಮುಗಿಲಿಗೆ ಇಣುಕುವ ಕಣ್ಣಿಂದ ಮರೆಯಾಗಿ, ಬೀಳುವ ತುಂತುರ ನೀರಿನಲ್ಲಿ ಎಲೆ ಎಲೆಗೂ ಮುತ್ತು ತೊಡಿಸಿದಳು. ಪರ್ವತಗಿರಿ ಕಂದರಕ್ಕೆಲ್ಲ ನೆರೆದ ಗಂಧವ ಲೇಪಿಸಿ, ಉಕ್ಕುವ ನೀರಿನಲ್ಲಿ ಮಿದ್ದು ತನ್ನ ಮೈ ಶುಚಿಯಾಗಿದ್ದಳು. ಬೀಸುವ ಗಾಳಿಗೆ ಮೈಯ ಬಂಡಿ ಒಣಗಿಸಿ, ಹಸಿರ ಸೀರೆ ಉಟ್ಟು, ಮೋಡ ಸರಿದ ಮುಗಿಲ ಕಂಡು ಜಳಕ ಕಣ್ಣೆ ನಾಚಿದಳು. ಅವರು ಇಲ್ಲಿ ಮಳೆಯ ಬಗ್ಗೆ ಕವನ ಬರೆದು, ಮಳೆಯ ಮುತ್ತು ಕೆಳಗಡೆ ಬೀಳ್ತಾ ಇದೆ, ಇಳಿಯ ಜಳಕ ಶುರುವಾಗಿದೆ. ಮೊದಲಿಗೆ ಮೋಡ ಒಸೆದು, ಮುಗಿಲಿಗೆ ಇಣುಕುವ ಕಣ್ಣಿಂದ ಮರೆಯಾಗಿ, ಬೀಳುವ ತುಂತುರು ಹನಿಗಳು ಕೂಡ ಎಲೆ ಎಲೆಗೂ ಮುತ್ತು ತೊಡಿಸ್ತದೆ ಅಂತ. ಅಂದರೆ ಅವರು ಬೀಳುವ ಹನಿಗಳು ಕೂಡ ಎಲೆಗೆ ಮುತ್ತನ್ನು ತೊಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.